ಅಮ್ಮ ಎನ್ನುವ ಕೂಗು ಕೇಳಿ ಬಕುಳೆ ಹೊರಗೈ ಬಂದಳು. ಹರಿಯ ಕಂಡು ಪೂರ್ವ ಜನ್ಮದ ಸ್ಮರಣೆ ಮರಳೆ ನಲಿದಳು. ಇವನೇ ತನ್ನ ಮುತ್ತು ಕೃಷ್ಣ ಎಂದು ಪುಲಕಿತಗೊಂಡಳು. ಸೇವೆ ಮಾಡಿ ಗುಣವಾಗಿಸೆ ಆ ತೊರೆದು ಬಂದಳು. ವರಾಹ ಮೂರ್ತಿಯೊಡನೆ ಹರಿಯು ಭೂಮಿಗಾಗಿ ಪ್ರಾರ್ಥಿಸಿದ. ಕ್ರಯಧನಕ್ಕೆ ಬದಲಾಗಿ ಮೊದಲ ಪೂಜೆ ನೈವೇದ್ಯ ಕ್ಷೀರ ನಿನಗಿಂದ. ಪ್ರಸನ್ನಗೊಂಡ ವರಾಹಮೂರ್ತಿಯು ಹರಿಗೆ ನೆಲೆಯ ನೀಡಿದ. ಬಕುಳ ಮಾತೆಯ ಹರಿಯ ಸೇವೆಗೆ ಸಂತಸದಿಂದ ಕಳುಹಿದ. ಶಾಪಗ್ರಸ್ತನಾದ ವಿಪ್ರನು ಆಕಾಶರಾಜನಾಗಿ ಜನಿಸಿದ. ಪ್ರಜಾಪಾಲನೆ ಧರ್ಮದಿಗೈದು ರಾಜ್ಯಭಾರವ ನಡೆಸುತ್ತಿದ್ದ. ಸಂತಾನವಿಲ್ಲದೆ ಪರಿತಾಪಗೊಂಡು ದೇವದೇವರುಗಳ ಬೇಡಿದ. ಹಿರಿಯರಾಜ್ಞೆಯಂ ಯಾಗವ ಮಾಡೆ ತ್ವರಿತದಿ ಸನ್ನದ್ಧನಾದ. ಶುಭ ಸಮಯದೇ ವಿಪ್ರರೆಲ್ಲರೂ ವೇದ ಮಂತ್ರಗಳ ಘೋಷಿಸುತ್ತಿರಲು. ಸ್ವರ್ಣ ನೇಗಿಲ ಹಿಡಿದು ರಾಜನು ಭೂಮಿಯನು ತಾವುಳುತ್ತಿರಲು. ನೆಲದಡಿ ಸಹಸ್ರದಳ ಕಮಲದಲ್ಲಿ ಮುದ್ದು ಶಿಶುವೊಂದು ನಗುತ್ತಿರಲು. ಮಹದಾನಂದವ ಪಡೆದ ರಾಜನ ಸಂತಸವು ಮೇರೆ ಮೀರುತ್ತಿರಲು. ಸಂತಸವು ಮೇರೆ ಮೀರುತ್ತಿರಲು.